ದತ್ತನಯ ದತ್ತ ಎಂದ ಪ್ರಸಿದ್ಧರಾಗಿರುವ ಬೇಂದ್ರೆಯವರು ಬರೆದಿರುವ ಸಣ್ಣ ಕವಿತೆ. ಬೇಂದ್ರೆಯವರು ಶಬ್ದಗಾರುಡಿಗರು. ಹೊಸಗನ್ನಡ ಕವಿತೆಯ ಭಾಷೆ ಹೇಗಿರಬೇಕೆಂದು ಒಂದು ಮಾದರಿಯನ್ನು ಹಾಕಿಕೊಟ್ಟವರು. ಏಕತಾನತೆ ಎಂಬ ದೋಷವನ್ನು ಮೀರಲು ಅವರು ಕನ್ನಡದಲ್ಲಿಯೇ ಹಲವು ಕನ್ನಡಗಳನ್ನು ಬಳಸಿದರು. ಅವರ ಭಾಷೆಯಲ್ಲಿ ಅದು ಕನ್ನಡಂಗಳು. ಹಳ್ಳಿಯ ಆಡುನುಡಿ ಅಚ್ಚ ಕನ್ನಡ, ಸಂಸ್ಕೃತ ಭೂಯಿಷ್ಠವಾದ ಭಾಷೆ ಮಿಶ್ರ ಕನ್ನಡ. ಕೆಲವೊಮ್ಮೆ ಕವಿತೆಯ ವಸ್ತುವಿಗೆ ಅದರ ಭಾವಕ್ಕೆ ಹೊಂದುವಂತಹ ಭಾಷೆಯನ್ನು ಅದರ ಕಸಿ ಮಾಡಿಕೊಂಡಿದ್ದು ಉಂಟು. ನಾದಲೀಲೆಯ ಕವಿತೆಯ ಭಾಷೆ ಕಂಗೊಳಿಸುವ ಕೆಂಪು, ಮುಂದೆ ಕೆಂಗೆಡಿಸುವ ಮಂಜು, ಹಿಂದೆ ಆತನಿಂದ ಬೇಟೆಗಾರ ಬರುವ ನಾನು ಬಲ್ಲೆ ಅಂತಿದ್ರೆ ಇನ್ನೊಂದು ಹೂತದ ಹುಣಸೆ ಚಿಗುರು, ಮದರಂಗಿ ಬಣ್ಣದ ಉಗುರು, ರುಚಿಗೆ ಪುಲಿಯವರು, ಮತ್ತೊಂದು ಏಲಾವನಲವಲಿ ಒಣ ಲವಂಗ ಬಳಗಲಿ ಅನ್ನೋದು ಭೃಂಗದ ಬೆನ್ನೇರಿ ಬಂತು. ಕಲ್ಪನಾ ವಿಲಾಸ ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು. ಸಹಜ ಪ್ರಾಸ ಅವರ ಸಣ್ಣ ಸೋಮವಾರ ಕವಿತೆ. ಬಂತನ್ನ ಸಣ್ಣ ಸೋಮವಾರ, ಕಾಣಬೇಕನ್ನ ಸೋಮೇಶ್ವರ, ಹಾದಿಗುಂಟ ನೀರ ನೋಟ, ಹಸರಾಣಿ ಬಣರಾಣಿ ತ್ವಾಟ, ದೂಡು ದೂಡು ಗೂಡ್ಸು ಗಾಡಿ, ಕೈಯ ಸಿಗ್ನಲ್ಲು ಮಾಡಿ. ಆ ಕವಿತೆಯ ಕೊನೆಯಲ್ಲಿ ನೆನಪಿನ ಓಣಿಯೊಳಗೆ ಮಿನುಕುತ್ತಾವ ಎಣ್ಣಿ ದೀಪ. ಎಲ್ಲೇ ಹೋದಾವೋ ಗೆಳೆಯ, ಆ ಕಾಲ ಆ ಕಾಲ ಆ ಕಾಲ.